ಕಲಾವಿದರಿಗೆ ಸಹಾಯಧನ ನೀಡುವ ಬಗ್ಗೆ ಮನವಿ. ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಈ ಕೆಳಗೆ ಸಹಿ ಮಾಡಿದ ಪದಾಧಿಕಾರಿಗಳು ಗಂಗಾವತಿ ನೃತ್ಯ ಕಲಾವಿದರ ಸಂಘ, ಗಂಗಾವತಿ, ಜಿಲ್ಲಾ ಕೊಪ್ಪಳ ಇದ್ದು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೆಂದರೆ, ಕೊಪ್ಪಳ ಜಿಲ್ಲೆಯ ಗಂಗಾವತಿ ನಗರದ ಸುಮಾರು 50 ರಿಂದ 60 ಜನ ನೃತ್ಯ ಕಲಾವಿದರು ಸದ್ರಿ ಬೇಸಿಗೆ ಅವಧಿಯಲ್ಲಿ ನೃತ್ಯ ಕಲಿಯುವ ವಿದ್ಯಾರ್ಥಿಗಳಿಗೆ ಕೊರೋನಾದಿಂದಾಗಿ ಸಂಪೂರ್ಣವಾಗಿ ಬಂದ್ ಮಾಡಲಾಗಿದ್ದು 2 ತಿಂಗಳ ಕಾಲ ಸಂಪೂರ್ಣವಾಗಿ ನಷ್ಟವಾಗಿರುತ್ತದೆ. ಇದರಿಂದ ನಮ್ಮ ಕುಟುಂಬಕ್ಕೆ ಆರ್ಥಿಕವಾಗಿ ನಷ್ಟವಾಗಿರುತ್ತದೆ. ನಾವುಗಳು ನೃತ್ಯ ಕಲಾವಿದವನ್ನೇ ಅವಲಂಬಿತರಾಗಿರ್ತೇವೆ ಮತ್ತು ನಮ್ಮಗಳ ಕಲಿಕಾ ಶಾಲೆಗಳು ಬಾಡಿಗೆ ರೂಪದಲ್ಲಿ ಪಡೆದುಕೊಂಡಿದ್ದು ಸದರಿ ಬಾಡಿಗೆಯನ್ನು ಸಹ ಕಟ್ಟಲು ಆಗುತ್ತಿಲ್ಲ. ಕುಟುಂಬದ ನಿರ್ವಹಣೆಗೂ ಸಹ ಕಷ್ಟಕರವಾಗಿರುತ್ತದೆ. ಆದ ಕಾರಣ ತಾವುಗಳು ಈ ನಮ್ಮ ಮನವಿಯನ್ನು ಪರಿಗಣಿಸುತ್ತಾ ಸದರಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದಿಂದ ನಮ್ಮ ನೃತ್ಯ ಕಲಾವಿದರಿಗೆ ಸಹಾಯಧನವನ್ನು ಬಿಡುಗಡೆ ಮಾಡಿ ನಮ್ಮ ಕುಟುಂಬದ ನಿರ್ವಹಣೆಗೆ ಅನುಕೂಲ ಮಾಡಿಕೊಡಬೇಕೆಂದು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇವೆ. ಒಂದೊಂದೇ ನೃತ್ಯ ಕಲಾವಿದರ ಸಂಘ ಇವರು ಮಾನ್ಯ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿರುತ್ತೀರಿ. ತಮ್ಮ ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಘನಾವತಿ ರಾಜ್ಯಪಾಲರಿಗೆ ಸಲ್ಲಿಸುವ ವ್ಯವಸ್ಥೆ ಮಾಡಿಸುವಂತ ಗಂಗಾವತಿ ನೃತ್ಯ ಕಲಾವಿದರ ಸಂಘದ ವತಿಯಿಂದ ಇವತ್ತು ನಾವು ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನು ಕೊಡ್ತಾ ಇದ್ವಿ. ಆ ಮನವಿಯಲ್ಲಿ ಏನಿದೆಯಪ್ಪ ಅಂತಂದರೆ ಎಲ್ಲ ವರ್ಗದವರಿಗೂ ಸಹ ಕೇಂದ್ರ ಸರ್ಕಾರ ಸಹಾಯಧನ ನೀಡ್ತಾ ಇದೆ. ಅದೇ ರೀತಿಯಾಗಿ ಗಂಗಾವತಿ ನೃತ್ಯ ಕಲಾವಿದರಿಗೂ ಸಹ ಸಹಾಯಧನ ನೀಡಬೇಕಂತ ಮನವಿ ಮಾಡಿಕೊಂಡು ಅವರಿಗೆ ಇವತ್ತು ಮಾನ್ಯ ತಹಶೀಲ್ದಾರ್ ಸಾಹೇಬರು ಅವರ ಮುಖಾಂತರ ನಾವು ಘನವಿತ್ತ ರಾಜ್ಯಪಾಲರಿಗೆ ಮನವಿ ಕೊಡ್ತಾ ಇದ್ದೀವಿ. ಆ ಮನವಿಯಲ್ಲಿ ಮತ್ತೊಮ್ಮೆ ನಾನು ಹೇಳಲಿಕ್ಕೆ ಇಷ್ಟಪಡ್ತಿದ್ವಿ, ಗಂಗಾವತಿಲಿರ್ತಕ್ಕಂಥ ಎಲ್ಲ ನೃತ್ಯ ಕಲಾವಿದರು ಸಂಪೂರ್ಣವಾಗಿ ತೀರಾ ಬಡತನವಿದ್ದು ಆ ನೃತ್ಯವನ್ನೇ ನಂಬಿ ಬದುಕ್ತಾ ಇದ್ದಾರೆ. ಅದಲ್ಲದೆ ಎಲ್ಲ ಶಾಲಾ ಕಲಿಕಾ ಕೇಂದ್ರಗಳು ಬಾಡಿಗೆ ರೂಪದಲ್ಲಿ ತಗೊಂಡು ಅದನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಈ ಕರೋನಾದಿಂದಾಗಿ ಎಲ್ಲ ಮಕ್ಕಳು ಬೇಸಿಗೆ ಮತ್ತು ಕರೋನಾದಿಂದಾಗಿ ಎಲ್ಲ ಮಕ್ಕಳು ಸಂಪೂರ್ಣವಾಗಿ ಕಲಿಕಾ ಕೇಂದ್ರವೂ ಸಹ ಬಂದಾಗಿತ್ತು. ಆ ಕಾರಣಕ್ಕಾಗಿ ಅವರಿಗೂ ಸಹ ಯಾವುದೂ ಸಹ ಬಂದಿರೋದಿಲ್ಲ. ಹಾಗೂ ಮತ್ತು ಎಲ್ಲ ತಮ್ಮ ದಿನನಿತ್ಯ ತಗೊಳ್ಳೋಕ್ಕೂ ಸಹ ಒಂದು ಸಂಪೂರ್ಣವಾಗಿ ಕಷ್ಟಕರವಾಗಿದೆ. ಅದೇ ರೀತಿ ಮತ್ತು ಅವ್ರಿಗೆ ಕುಟುಂಬವೂ ಸಹ, ಯಾಕಂದರೆ ಇದರಿಂದಲೇ ನಡೀತಕ್ಕಂಥ ಕುಟುಂಬದವರು ಯಾವುದೇ ಥರ ಆದಾಯ ಇಲ್ಲದೆ ಕುಟುಂಬ ಸಹ ನಿರ್ವಹಣೆ ಮಾಡಲಿಕ್ಕೆ ತುಂಬ ಕಷ್ಟಕರ ಆಗ್ತಾಯಿದೆ. ಹಾಗಾಗಿ ದಯಮಾಡಿ ರಾಜ್ಯಪಾಲರ ಈ ಒಂದು ಮನವಿಯನ್ನು ಸ್ವೀಕರಿಸಿ ಎಲ್ಲ ನೃತ್ಯ ಕಲಾವಿದರ ಕುಟುಂಬಕ್ಕೆ ಸಹಾಯಧನ ಮಾಡಬೇಕಾಗಿ ಮತ್ತೊಮ್ಮೆ ತಮ್ಮೆಲ್ಲರ ಮುಖಾಂತರ ನಾವು ಮನಪೂರ್ವಕವಾಗಿ ಬೇಡಿಕೊಳ್ತಾ ಇದ್ದೀವಿ. ಗಂಗಾವತಿ ನೃತ್ಯ ಕಲಾವಿದರ ವತಿಯಿಂದ ಇಂದು ತಹಸೀಲ್ದಾರ್ ಮುಖಾಂತರ ರಾಜ್ಯಪಾಲರಿಗೂ ಹಾಗೂ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಕೋಚಿಂಗ್ ಕ್ಲಾಸ್ಗಳು ನಡೆಸಬೇಕಂತ ಅಂದ್ಕೊಂಡಿದ್ವಿ. ಆದರೆ ಮಹಾಮಾರಿ ಕೊರೋನಾ ಮುಖಾಂತರ ಎಲ್ಲ ಕ್ಲಾಸ್ಗಳನ್ನು, ಡ್ಯಾನ್ಸ್ ಕ್ಲಾಸ್ಗಳನ್ನು ಮುಚ್ಚಲಾಗಿತ್ತು. ಯಾವುದೇ ಒಂದು ವಿದ್ಯಾರ್ಥಿಗಳಿಗೆ ಕ್ಲಾಸ್ಗಳಿಗೆ ಬರ್ತಾ ಇಲ್ಲ. ಆದ್ದರಿಂದ ಕ್ಲಾಸ್ಗಳ ಬಾಡಿಗೆಗಳನ್ನು ಕಟ್ಟಬೇಕಂದ್ರೆ ಭಾಳಷ್ಟು ತೊಂದರೆ ಆಗಿದೆ. ಆದ ಕಾರಣಕ್ಕಾಗಿ ರಾಜ್ಯಪಾಲರಿಗೂ ಮತ್ತು ಮುಖ್ಯಮಂತ್ರಿಗೆ ಮನವಿ ಮಾಡಿಕೊಂಡಿದ್ದೀವಿ. ನಮ್ಮನ್ನು ಏನಪ್ಪ ಅಂದರೆ ಇದೇ ರೀತಿ ನಮ್ಮ ಕಲಾವಿದರನ್ನು ಗುರುತಿಸಿ ಅವ್ರಿಗೂ ಒಂದು ಸರ್ಕಾರದ ವತಿಯಿಂದ ಸಹಾಯಧನ ಮಾಡಬೇಕಂತೇಳಿ ತಮ್ಮಲ್ಲಿ ನಮ್ಮ ಗಂಗಾವತಿ ನೃತ್ಯ ಕಲಾ ವತಿಯಿಂದ ವಿನಂತಿಸಿ ಮಾಡ್ಕೊಳ್ತಾ ಇದ್ದೇನೆ. ಯಾಕಂದರೆ ನಮ್ಮ ಡ್ಯಾನ್ಸ್ ಕ್ಲಾಸ್ ಕಲಾವಿದರಿಗೆ ಈಗ ಯಾರದೇ ಇರೋದು ನಮಗೆ ಆಧಾರ ಇಲ್ಲ. ನಮಗೆ ಆಧಾರ ಇರೋದು ನಮ್ಮ ಡ್ಯಾನ್ಸ್ ಕ್ಲಾಸ್ನಲ್ಲಿ ಮಕ್ಕಳು ಬರೋಂಥ ಅವ್ರು ಕೊಡುವಂಥ ಫೀಸನ್ನು ತೊಗೊಂಡು ನಾವು ಕುಟುಂಬಗಳನ್ನು ಸಾಕ್ತಾ ಇದ್ದೇವೆ. ಅದೇ ರೀತಿ ಈಗ ನಮ್ಮ ಕುಟುಂಬಕ್ಕೆ ಕ್ಲಾಸಸ್ ಇಲ್ಲ, ಸಮ್ಮರ್ ಕ್ಯಾಂಪ್ಗಳನ್ನು ಹಾಕೋಬೇಕಂದಿವಿ, ಅದೂ ಆಗಲಿಲ್ಲ. ಸೊ ಸ್ಕೂಲ್ಗಳೆಲ್ಲ ರಜಾ ಇದ್ದಾವೆ. ಸೊ ಹಂಗಾಗಿ ನಮ್ಮದೇ ಅಂತಲ್ಲ, ಇಡೀ ಗಂಗಾವತಿ ಅಲ್ಲ, ರಾಜ್ಯದಲ್ಲೂ ನಮ್ಮ ನೃತ್ಯ ಕಲಾವಿದರು ಇದ್ದಾರೆ. ಬಳ್ಳಾರಿ, ರಾಯಚೂರು, ಇನ್ನೇ ಬೇರೆ ಕಡೆ, ಧಾರವಾಡ, ಹುಬ್ಳಿ ಅಂಥ ಕಲಾವಿದರಿಗೂ ಕೂಡ ನೀವು ಸಹಾಯ ಮಾಡಬೇಕಾಗಿ ನಾವು ನಮ್ಮ ಕಲಾವಿದರ ಸಂಘದಿಂದ ನಾವು ಹೇಳ್ತಾ ಇದ್ದೇವೆ. ಯಾಕಂದರೆ ಹಲವಾರು ಕಲಾವಿದರು ಇದ್ರ ಮೇಲೇ ಜೀವನ ಮಾಡ್ತಾ ಇದ್ದಾರೆ, ಇದರಿಂದನೇ ಅವರ ಕುಟುಂಬಗಳನ್ನು ನಡೆಸ್ತಾ ಇದ್ದಾರೆ. ಕಲಾವಿದರಿಗೆ ಯಾವುದೇ ಥರದ್ದು ನಮಗೆ ಬೇರೆ ಬ್ಯಾಕ್ ಬೋನ್ ಆಗಲಿ ಅವು ಯಾವೇ ಇಲ್ಲ. ಯಾಕಂದರೆ ನಾವು ಈಗ ನೃತ್ಯದಿಂದನೇ ನಾವು ಜೀವನವನ್ನು ಸಾಕ್ತಾ ಇದ್ದೇವೆ, ಅದರಿಂದನೇ ಬರ್ತಾ ಇದ್ದೇವೆ, ಅದರಿಂದನೇ ಹೋಗ್ತಾ ಇದ್ದೇವೆ. ನಮಗೆ ನೃತ್ಯವನ್ನು ಬಿಟ್ಟು ಬೇರೆ ಏನು ನಮಗೆ ಗೊತ್ತಿಲ್ಲ. ಹಂಗಾಗಿ ಎಲ್ಲ ಕಲಾವಿದರಿಗೆ ಗೌರ್ಮೆಂಟ್ ಕಡೆಯಿಂದ ಸಹಾಯ ಮಾಡಬೇಕಾಗಿ ನಮ್ಮ ಗಂಗಾವತಿ ನೃತ್ಯ ಕಲಾವಿದರಿಂದ ನಾವು ಪರವಾಗಿ ನಾವು ವಿನಂತಿಸಿಕೊಳ್ಳುತ್ತಿದ್ದೇವೆ. ಗಂಗಾವತಿ ನೃತ್ಯ ಸಂಘ ಇವತ್ತು ನಾವು ಒಂದು ಮನಿ ಲೆಟರ್ ಕೊಟ್ಟಿದ್ದೇವೆ ತಹಸೀಲ್ದಾರ್ ಅವರಿಗೆ.
ಅವ್ರಲ್ಲಿ ಬೇಡಗಳು ಒಂದೇ, ಇವೇನೇನಿಲ್ಲ. ಎಲ್ಲ ನೃತ್ಯ ಕಲಾವಿದರಿಗೂ ಒಂದು ಸಹಾಯವಾಗಲಿ ಅಂತಂತೇಳಿ. ಯಾಕಂದರೆ ನಮ್ಮದು ಬೇರೆ ಕೆಲಸ ಏನಿದೆ ಒಂದೇ ಕೆಲಸ ಇರೋದು ನಮಗೆ. ಹಾಗಾಗಿಬಿಟ್ಟು ನಮ್ಮ ಇದೇ ಜಿಲ್ಲೆ ಅಲ್ಲ, ನಮ್ಮ ಗಂಗಾವತಿ ಅಷ್ಟಲ್ಲ, ಬೇರೆ ಬೇರೆ ಜಿಲ್ಲೆಗಳಲ್ಲಿ ಸಹ ನೃತ್ಯ ಕಲಾವಿದರು ಸಾಕಷ್ಟು ಜನ ಇದ್ದಾರೆ. ಅವರು ಇದಕ್ಕೋಸ್ಕರ ಕಾಯ್ತಾ ಇದ್ದಾರೆ, ಸರ್ಕಾರದ ಏನೊಂದು ಲಾಭ ಬರಲಿ ಅಂದ್ಕೊಂಡು ಕಾಶಿ. ಹಾಗಾಗಿ ಇಟ್ಕೊಂಡು ಈ ಒಂದು ಲೆಟರ್ ಕೊಟ್ಟಿದ್ದೇವೆ. ದಯವಿಟ್ಟು ಸರ್ಕಾರದವರು ಈ ಒಂದು ಮನವಿ ತೊಗೊಂಡು ನಮಗೆ ಒಂದು ಆದಷ್ಟು ಸಹಾಯ ಮಾಡಲಿ ಅಂತ ಅವ್ರು ಕೇಳ್ಕೊಳ್ತೇನೆ. ನೃತ್ಯ ಕಲಾವಿದರ ಸಂಘದ ವತಿಯಿಂದ ನಾವು ಮನವಿ ಮಾಡಿಕೊಂಡಿದ್ದೀವಿ ತಹಸೀಲ್ದಾರ್ ಸಾಹೇಬರಿಗೆ. ಏನಂತ ಹೇಳಿದ್ರೆ, ನೃತ್ಯ ಕಲಾವಿದರು ಒಂದೇ ಅಲ್ಲ, ಆರ್ಟ್ ಆ್ಯಂಡ್ ಕ್ರಾಫ್ಟ್ ಇರ್ಬೋದು, ಡ್ರಾಯಿಂಗ್ ಇರ್ಬೋದು, ಕೈಗಾರಿಕಾ ತರಬೇತಿ ಇರ್ಬೋದು, ಅಥವಾ ಇನ್ನೇ ಇತರ ಭಾಳಷ್ಟು ಇದ್ದಾವೆ ಕೆಲಸಗಳು. ಅವರೆಲ್ಲರೂ ಈ ಒಂದು ಸೀಸನ್ ಇತ್ತು, ಆ ಸೀಸನ್ನಲ್ಲಿ ಮಾಡೋಕ್ಕಾಗಲಿಲ್ಲ ಕೆಲಸ. ಏನಂತ ಹೇಳಿದ್ರೆ, ಕೊರೋನಾ ಲಾಕ್ಡೌನಿಂದ ಮತ್ತು ಸೀಲ್ಡೌನಿಂದ ಪ್ರತಿನಿಧಿಗಳು ಯಾರೂ ಹೊರಗಡೆ ಬರಲಿಲ್ಲ. ಆ ಪ್ರತಿನಿಧಿಗಳು ನಮಗೆ ತುಂಬ ಹೆಲ್ಪ್ ಆಗಬೇಕು. ಗಂಗಾವತಿಯ ನೃತ್ಯ ಕಲಾವಿದರ ಸಂಘ ವತಿಯಿಂದ ಈ ಒಂದು ತಹಸೀಲ್ದಾರ್ ಮನವಿ ಪತ್ರವನ್ನು ಸಲ್ಲಿಸಿದ್ದೇವೆ. ಪ್ರತಿಯೊಂದು ಜಿಲ್ಲೆ ಇರ್ಬೋದು, ಪ್ರತಿಯೊಂದು ಈ ಒಂದು ನಮ್ಮ ಕರ್ನಾಟಕದಲ್ಲಿ ನೃತ್ಯ ಕಲಾವಿದರಿಗೆ ಗೌರ್ಮೆಂಟ್ ವತಿಯಿಂದ ಯಾವ ಥರದ್ದು ಸಹಾಯಧನ ನೀಡ್ತಾ ಇಲ್ಲ. ದಯವಿಟ್ಟು ಏನಂತ ನಾವು ಒಂದು ರಿಕ್ವೆಸ್ಟ್ ಮಾಡಿ ನಾವೊಂದು ಡ್ಯಾನ್ಸಸ್ ಎಲ್ಲ ಕೂಡಿ ಈ ಒಂದು ಮನವಿ ಪತ್ರ ಸಲ್ಲಿಸ್ತಾ ಇದ್ದೀವಿ. ದಯವಿಟ್ಟು ರಾಜ್ಯಪಾಲರು ಈ ಒಂದು ನಮ್ಮ ನೃತ್ಯ ಕಲಾವಿದರಿಗೆ ಸಹಾಯ ಮಾಡಬೇಕಂತ ಕೇಳ್ತಾ ಇದ್ದೀವಿ. ಇವಾಗ ಆಟೋದವ್ರಿಗಿರ್ಬೋದು, ಬೇರೆ ಬೇರೆ ಎಲ್ಲ ಸಂಘ ಸಂಸ್ಥೆಗಳಿಗೆಲ್ಲ ಸಹಾಯ ಮಾಡ್ತಿದ್ದೀರಿ. ನೀವು ನೃತ್ಯ ಈ ಒಂದು ನಮ್ಮೊಂದು ಕರ್ನಾಟಕದಲ್ಲಿ ನೃತ್ಯ ಅಂದರೆ ಹಂಪಿ ಒಂದು ಕರ್ನಾಟಕದಲ್ಲಿ ಅತ್ಯುತ್ತಮ ಒಂದು ದೇವಸ್ಥಾನ. ಆ ಒಂದು ದೇವಸ್ಥಾನದಲ್ಲಿ ಪ್ರತಿಯೊಂದು ಹಂಪಿ ಉತ್ಸವ ನಡೆಸ್ತೀರಿ, ಎಲ್ಲ ನಡೆಸ್ತೀರಿ. ಅದಕ್ಕೆ ಕಲೆನೇ ಬೆಲೆ ಇರೋದು. ಆ ಕಲೆಗೆ ನೀವು ಗೌರವ ಕೊಟ್ಟಿಲ್ಲ ಅಂದರೆ ರಾಜ್ಯಪಾಲರು ದಯವಿಟ್ಟು ಈ ಒಂದು ಮನೆ ಪತ್ರ ನಮ್ಮದು ಈ ಒಂದು ಸಂಘ ವತಿಯಿಂದ ಸಲ್ಲಿಸ್ತಾ ಇದ್ದೀವಿ. ಅದಕ್ಕೆ ದಯವಿಟ್ಟು ಒಂದು ಕನಕಣೆಯಿಂದ ನಾವು ಕೇಳ್ತಾ ಇದ್ದೀವಿ. ಈ ಒಂದು ರಿಕ್ವೆಸ್ಟ್ ನಮ್ಮ ಮನೆ ಪತ್ರವನ್ನು ನೀವೊಂದು ಸ್ವೀಕರಿಸಿ ನಮಗೆ ಸಹಾಯಧನ ನೀಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಿದ್ದೀವಿ.